ಇಂದಿನ ಪೆಟ್ರೋಲ್ ಬೆಲೆ ಗ್ಯಾಸ್ ಬೆಲೆ ಆಮೇಲೆ ಈ ಬೆಳೆದು ನಿತ್ಯ ಅಗತ್ಯವಾದ ವಸ್ತುಗಳ ಬೆಲೆ ಏರಿಕೆಯಿಂದ ಜನಗಳು ತುಂಬಾ ಪರದಾಡ್ತಾ ಇದ್ದಾರೆ ಆಯ್ತಾ ಇದು ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾರೆ ಈಗಿರೋ ಸರ್ಕಾರ ಬಿಜೆಪಿ ಸರ್ಕಾರ ರೇಟ್ ಗಳಂತೂ ವಿಪರೀತ ಜಾಸ್ತಿ ಮಾಡ್ತಾರೆ ಹೊರತು ಕಮ್ಮಿ ಮಾಡ್ತಾ ಇಲ್ಲ ಆಯ್ತಾ ಇದರಿಂದ ಪರದಾಡ್ತಾರೋದು ನಮ್ಮ ತರ ಮಿಡಲ್ ಕ್ಲಾಸ್ ಜನಗಳು ಮಾತ್ರ ಹೊರತು ಬೇರೆ ಯಾವ ಜನಗಳು ಪರದಾಡ್ತಾ ಇಲ್ಲ ಆಯ್ತಾ ಒಂದೊತ್ತು ಊಟಕ್ಕೆ ಒಂದೊತ್ತು ದಿನದಿನ ಒಂದೊಂದು ಇದು ಮಾಡೋದಕ್ಕೂ ಇಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ನಮ್ಮ ಜನಗಳು ಅಷ್ಟು ಕಷ್ಟಪಡ್ತಿದ್ದಾರೆ ಇದ್ರ ಬಗ್ಗೆ ಅವರಿಗೆ ಯಾವ ಚಿಂತನೆ ಇಲ್ಲ ಅವರಿಗೇನು ಸರ್ಕಾರ ನಡೆಯಬೇಕಂತ ನಡೆತಾರೆ ಹೊರತು ಇವಾಗ ನಡೀತಾರೋ ಜನಗಳಿಗೆ ಏನು ಮಾಡಬೇಕಂತ ಅದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಆಯ್ತಾ 500 ರೂಪಾಯಿ 400 ರೂಪಾಯಿ 450 ರೂಪಾಯಿ ಇತ್ತು ಗ್ಯಾಸ್ ಬೆಲೆ ಇವತ್ತು 900 ರೂಪಾಯಿ ಇದೆ ಅದೇ ತರ ಸ್ಯಾಲರಿ ಲೆಕ್ಕ ಇಟ್ಕೊಳ್ಳಿ ಸ್ಯಾಲರಿ ಯಾರು ಜಾಸ್ತಿ ಮಾಡ್ತಾ ಇಲ್ಲ ಇಲ್ವಾ ಯಾವುದೋ ಯಾವ ಕಂಪನಿಯಲ್ಲಿ ಸ್ಯಾಲರಿ ಮಾಡ್ತಾ ಜಾಸ್ತಿ ಮಾಡ್ತಿದಾರ ಇಲ್ಲ ಅದೇ ಸ್ಯಾಲರಿ ಅದೇ ತರ ಇದೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ದಿನನಿತ್ಯ ಖರೀದಿಸೋ ವಸ್ತುಗಳ ಬೆಲೆನೂ ಜಾಸ್ತಿ ಆಗಿದೆ ಜನಗಳು ಯಾಕೆ ಬದುಕ್ತಾರೆ ಅಂತ ಯಾರಿಗೂ ಅದು ಅನಿಸ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ ಸರ್ಕಾರ ಬಗ್ಗೆ ಸೊ ಇದರಿಂದ ಖಂಡಿತ ನಾನಂತೂ ಬಿಜೆಪಿನ ಖಂಡಿಸ್ತಾ ಇದ್ದೀನಿ ನಿಜವಾಗ್ಲ ಹೇಳ್ತಿದ್ದೀನಿ ಬಿಜೆಪಿನ ಖಂಡಿಸ್ತಾ ಇದ್ದೀನಿ ಇದರಿಂದ ಯಾವ ಜನಗಳು ಉಪಕಾರ ಆಗ್ತಾ ಇಲ್ಲ ಎಲ್ಲರೂ ಬಡ ಮಕ್ಕಳಾಗಿದ್ದಾರೆ ಸಾವುಕಾರ ಆಯ್ತಾ ಖಂಡಿತ ನಾನು ಹೊಡೆದು ಹೇಳ್ತೀನಿ ನಾನು ನಿಜವಾಗ್ಲೂ ಇಲ್ಲಿ ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ ನಮ್ಮ ಬಿಜೆಪಿ ಸರ್ಕಾರದಿಂದ ನಮ್ಮ ಏರಿಯಾಗೆ ಆಗಲಿ ನಮ್ಮ ಬಿಟಿಎಂ ಬಡಾವಣೆಗಾಗಲಿ ದಯವಿಟ್ಟು ಯಾವ ಒಂದು ಉಪಕಾರನ ಆಗಲಿಲ್ಲ ಯಾಕಂದರೆ ಇಲ್ಲಿ ಶಾಸಕರಾದ ಶ್ರೀ ರಾಮಲಿಂಗ ರೆಡ್ಡಿ ಅವರು ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ ಸುಮಾರು ಲಾಸ್ಟ್ ಇಯರು 55 ದಿವಸ ಕೊರೋನಾದಿಂದ ಕಷ್ಟ ಆದ ಜನಗಳಿಗೆ 55 ದಿವಸ ಊಟ ಕೊಟ್ಟಿದ್ದಾರೆ ಆಮೇಲೆ ರೇಷನ್ ಕಿಟ್ ಕೊಟ್ಟಿದ್ದಾರೆ ಇಲ್ಲಿರೋ ರೋಡ್ಗಳಾಗಲಿ ಮನೆಗಳಾಗಲಿ ಒಂದೊಂದು ಆಗಲಿ ಅವ್ರದ್ದು ಹೆಸರಿಂದ ನಡೆದಿದೆ ಇವಾಗ ನೋಡ್ಕೊಂಡ್ರೆ ಕ್ರಾಸ್ ಬೋರ್ಡ್ಗಳಾಗಲಿ ಒಂದೊಂದು ಅಷ್ಟೇ ಇವನ್ನೆಲ್ಲ ಅವರಿಂದ ಆಗಿದೆ ಹೊರತು ಯಾವ ಸರ್ಕಾರ ಬಿಜೆಪಿ ಸರ್ಕಾರದಿಂದ ಬಂದು ಯಾರು ಬಂದು ಯಾವುದೂ ಥರ ನಮಗೆ ಉಪಕಾರನ ಆಗಿಲ್ಲ ಉಪಯೋಗನೂ ಆಗಿಲ್ಲ ಎಲ್ಲ ಅವರಿಂದ ಆಗಿದೆ ಇದಂತೂ ನಾನು ಗ್ಯಾರಂಟಿ ಕೊಡ್ತಾ ಹೇಳ್ತಾ ಇದ್ದೀನಿ ಇದನ್ನು ಬೇಕಾದರೆ ನಾನು ಸಾಧ್ಯ ಇದು ಗ್ಯಾರಂಟಿ ತೋರಿಸ್ತೀನಿ ನಾನು ತೋರಿಸಿದೆ ಆಗಿದೆ ಖಂಡಿತ